ಯೂಶಲಿ ಐಫೋನ್ ಡಿಸ್ಪ್ಲೇ ಆಗಿರ್ಬೋದು, ಬ್ಯಾಕ್ ಗ್ಲಾಸ್ ಆಗಿರ್ಬೋದು, ಹೊಡೆದೋದ್ರೆ ಸರಿ ಮಾಡ್ಸೋಕೆ ತುಂಬ ಖರ್ಚಾಗುತ್ತೆ. ಬಟ್ ಇಲ್ಲೊಂದು ಕಡೆ ರೀಸನಬಲ್ ಪ್ರೈಸಲ್ಲಿ ಆ್ಯಪಲ್ ಫೋನ್ ಆಗಿರ್ಬೋದು, ಆ್ಯಂಡ್ರಾಯ್ಡ್ ಫೋನ್ ಆಗಿರ್ಬೋದು, ಅಥವಾ ಆ್ಯಪಲ್ ವಾಚ್ ಡಿಸ್ಪ್ಲೇ ಗ್ಲಾಸ್ ಆಗಿರ್ಬೋದು, ಅಥವಾ ಇಯರ್ಪಾಡ್, ಮದರ್ ಬೋರ್ಡ್, ಕ್ಯಾಮ್ರಾ, ಬ್ಯಾಟ್ರಿ ಎಲ್ಲ ಇಲ್ಲಿ ಒರಿಜಿನಲ್ ಪಾರ್ಟ್ಸ್ ಸಿಗುತ್ತೆ. ಅದು ಕೂಡ ರೀಸನಬಲ್ ಪ್ರೈಸಲ್ಲಿ ಸರ್ವಿಸ್ ಕೂಡ ಕೊಡ್ತಾರೆ. ಇಲ್ಲಿ ಡಿಸ್ಪ್ಲೇ ಹಾಕ್ಸಿದ್ರೆ ಸೇಫ್ಟಿಗೆ ಅಂತ ಫ್ರೀಯಾಗಿ ಟೆಂಪರ್ ಗ್ಲಾಸ್ ಮತ್ತು ಪೌಚ್ ಕೂಡ ಕೊಡ್ತಾರೆ, ವ್ಯಾರಂಟಿ ಕೂಡ ಕೊಡ್ತಾರೆ. ಆಲ್ಸೋ ಇಲ್ಲಿ ರೀಸನಬಲ್ ಪ್ರೈಸಲ್ಲಿ ಬೆಸ್ಟ್ ಸರ್ವಿಸ್ ಕೊಡ್ತಾ ಇದ್ದಾರೆ. ನೀವು ಕೂಡ ನಂಜನಮಳಿಗೆ ಪೆಟ್ರೋಲ್ ಬಂಕ್ ಆಪೋಸಿಟಲ್ಲೇ ಇರೋ ತಿರುಮಲ ಎಂಟರ್ಪ್ರೈಸಸ್ನ ವಿಸಿಟ್ ಮಾಡಿ ಆ್ಯಂಡ್ ಮೈಸೂರು ಬೆಟ್ಸ್ನ ಫಾಲೋ ಮಾಡೋದು ಮರಿಬೇಡಿ.